Assalamualaikum ചങ്ങായിമാർ. ഞാൻ നിങ്ങളെ പിടിച്ചത് റിഷാൻ. ഞാൻ ഇന്ന് എന്താക്കിയുള്ള കൊണ്ടുണ്ടാ ക്യാരറ്റും പിന്നെ പപ്പായ ജ്യൂസ്. ನನ್ನ ಬಾಯಲ್ಲಿ ನಿಂಕು ಚಂದಾವನ ಪಪ್ಪಾಯ ಜ್ಯೂಸ್ ಕುಡಿಕೊಡು ಚಂದ ಚಂದಾವ್ರು. ಇಪ್ಪ ನಾ ಜ್ಯೂಸ್ ಹೆಂಗನ ಹಾಕೊಡು ಅಂತ ಎಂತಂದೆ. ಹಾಫ್ ಕಪ್ಪು ಪಪ್ಪಾಯ ಇಡೋರು, ಕಪ್ಪು ಬೇಪಾಟ್ಯೋ ಕ್ಯಾರೆಟ್ ಇಡೋರು, ಹಾಫ್ ಕಪ್ಪು ನಂಚಿತ್ತು ಬೆಚ್ಚೋ ಹೊಟ್ಟೆ ಇಡೋರು, 2 tablespoon ಅಟ್ಟರ ಪಾಲ ಪೊಡಿ ಇಡೋರು, ಕೊಡಿಯಾಯಿಸಿಡೋರು. ಬೇನಂಗಿರೋರು ಇಲ್ಲಂಗ ಬೇಡ. 1 ಕಪ್ ಅಟ್ಟರ ಪಾಲ್ ಬೀತರು, 3 tablespoon ಅಟ್ಟರ ಶುಗರ್ ಇಡೋರು. ಮಿಕ್ಸಿಯಲ್ಲಿ ಇತ್ತು ಪಿನ್ನ ಹಾಕೊಡು. ಜ್ಯೂಸ್ ರೆಡಿ. നല്ല ക്യാരറ്റ് പപ്പായ ജ്യൂസ്, നല്ല ക്യാരറ്റ് പപ്പായ ജ്യൂസ് റെഡി ആയിട്ടല്ലേ. എല്ലാരും ജ്യൂസ് ആക്കിയിട്ട് കുടിച്ചിട്ട് എങ്ങനെയായിട്ട് കമൻസ് ആക്കുറു. ನನ್ನ ವಿಡಿಯೋ ನಿಂಗ ಎಲ್ಲರಿಗೂ ಶೇರ್ ಹಾಕುರು, ಲೈಕ್ ಹಾಕುರು, ಶೇರ್ ಹಾಕುರು, ಕಮೆಂಟ್ಸ್ ಹಾಕುರು, ಹಾಕುರು. ನೆಕ್ಸ್ಟ್ ವಿಡಿಯೋ ಬಂದ ಸಿಕ್ಕತ್ತೆ ಇನ್ಶಾಲ್ಲಾ. ಅಸ್ಸಲಾಮು ಅಲೈಕುಂ.